ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ ಟ್ಯಾಪ್ ನಲ್ಲಿ ಮಾತ್ರ. ಗಂಡನ ಅಷ್ಟೊಂದು ಗೋಳು ಹೋಯ್ಕೋತೀಯ, ಕಟ್ಕೊಂಡಿರೋ ಗಂಡನ್ ಹೇಗ್ ನೋಡ್ಕೋಬೇಕು ಅಂತ ಗೊತ್ತಾಗಲ್ವಾ ನಿನ್ಗೆ? ಅಯ್ಯೋ ಸೀತಾ ದೇವಿಯವರೇ, ಅವ್ರ ನಾನು ಚೆನ್ನಾಗೇ ನೋಡ್ಕೋತಾ ಇದೀನಿ, ಅವ್ರಿಗೇನ್ ಕಮ್ಮಿ ಮಾಡಿದೀನಿ? ಅವ್ರು ದುಡ್ಕೊಂಡು ಬರ್ದೇ ಇದ್ರು ಮನೇಲಿ ಮೂರ್ ಹೊತ್ತು ಬೇಸಾಗ್ತಿಲ್ವಾ? ತಿನ್ಕೊಂಡು ಆರಾಮಾಗಿರೋರ್ ಮಾತ್ ಕೇಳ್ಕೊಂಬಂದು ನನಗೆ ಬೈತಿದ್ದೀರಲ್ಲ ನೀವು. ಹೀಗ್ ಮಾತಾಡೋದಕ್ಕೆ ಅವ್ರ ಬೇಜಾರ್ ಮಾಡ್ಕೊಂಡಿರೋದು. ಅವ್ರು ನನ್ನ ಹತ್ರ ಬಂದು ಏನ್ ಹೇಳಿದ್ರು ಗೊತ್ತಾ? ನನ್ಗ ಅನ್ಪೂರ್ಣ ಬೇಡ, ಬೇರೆ ಮದುವೆ ಮಾಡಿ ಅಂದ್ರು. ಇನ್ನೊಂದ್ ಮದ್ವೆನಾ? ಈ ಮನೆಗೆ ಏನಾಗಿದೆ? ಎಲ್ರಿಗೂ ಇನ್ನೊಂದ್ ಮದ್ವೆ ಆಗ್ತಿದೆ ಅಂದ್ರೆ ನಮ್ಗೂ ಆ ಭಾಗ್ಯ ಸಿಗ್ಬೋದಾ ಅನ್ನಿಸ್ತಾ ಇದೆ. ಅಯ್ಯೋ ನಿಮ್ಮ ಬಿಡ್ತು ಅಂದ್ರೆ ಅದೇನ್ ಮಾತು ಅಂತ ಆಡ್ತೀರಾ? ಬಿಡ್ತು ಸೀತಾದೇವಿ ಅವರೇ, ನೀವ್ ಹೇಳೋ ಮಾತನ್ನ ನನ್ ನಂಬಕ್ಕೆ ರೆಡಿ ಇಲ್ಲ. ನನ್ ಗಂಡನ್ಗೆ ನಾನು ಎಷ್ಟೇ ಹೊಡೆದ್ರು ಬೈದ್ರು ಅದನ್ನೆಲ್ಲ ಸಹಿಸ್ಕೊಂಡು ನನ್ ಜೊತೆನೆ ಸಂಸಾರ ಮಾಡ್ಕೊಂಡು ಬಂದಿದ್ದಾರೆ ಹೊರತು ಇನ್ನೊಂದ್ ಮದ್ವೆ ಬಗ್ಗೆ ಯಾವತ್ತೂ ಯೋಚನೆ ಮಾಡ್ದವ್ರಲ್ಲ. ನೀವೇ ನಮ್ಮಿಬ್ರು ಸಂಬಂಧನ ಹಾಳು ಮಾಡಕ್ ಈ ತರ ಮಾಡ್ತಿದ್ದೀರಾ ಅನ್ಸ್ತಿದೆ. ಅದೇನೋ ಹೇಳ್ತಾರಲ್ಲ, ಹೊಟ್ಟೆ ಹಿಟ್ಟಿಲ್ಲ ಅಂದ್ರು ಜುಟ್ಟಿಗೆ ಮಲ್ಗೆ ಹೂ ಅನ್ನೋ ಹಾಗೆ ನಂದೇ ನನಗ್ ಸಾಕಷ್ಟು ಇದೆ. ನಿಮ್ಮಿಬ್ರು ಸಂಬಂಧನ ನಾನ್ ಯಾಕೆ ಹಾಳು ಮಾಡ್ಲಿ? ನೋಡು ಅನ್ಪೂರ್ಣ, ಈ ಗಂಡಸರು ಹೇಗಿರ್ತಾರಂದ್ರೆ ಹೆಂಡತಿ ಮುಂದೆ ಕಾಲೆತ್ತಕ್ಕೂ ಆಗಲ್ಲ ಅನ್ನೋ ತರ ಇರ್ತಾರೆ. ಸ್ವಲ್ಪ ಸಮಯ ಸಿಕ್ಕರೆ ಸಾಕು, ಕಾಂಪೌಂಡ್ ಹಾರಿ ಆಚೆ ಹೋಗ್ತಾರೆ. ಅದನ್ನ ಗಮನಿಸಿ ಅವ್ರನ್ನ ಹದ್ಬಸ್ನಲ್ಲಿ ಇಟ್ಕೊಳ್ಳೋದು ಕಲಿಬೇಕು. ಓಹೋ, ಇಷ್ಟೆಲ್ಲ ಗೊತ್ತಿರೋರು ನೀವ್ ಮಾತ್ರ ಯಾಕೆ ನಿಮ್ ಮಗನ್ಗೆ ಇನ್ನೊಂದ್ ಮದ್ವೆ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಗುಲಾಬಿನ ಯಾಕೆ ಸೊಸೆ ಅಂತ ಒಪ್ಕೊಂಡಿಲ್ಲ? ಈಗ ಗೊತ್ತಾಯ್ತ್ರಿ ಮಾಲಿನಿ, ಗುಲಾಬಿನ ಸೊಸೆ ಅಂತ ಒಪ್ಕೊಂಡ್ಬಿಟ್ರೆ ಇವ್ರ ವರ್ಷೇನ ಅವಳ ಮುಂದೆ ನಡೆಯಲ್ವಲ್ಲ, ಅದಕ್ಕೆ ಅನ್ಸತ್ತೆ ಅಲ್ವಾ? ಇವಳು ಸೀತಾದೇವಿ, ಯಾರಿಗೂ ಹೆದರಲ್ಲ. ಅವಳು ನನ್ಗಿಷ್ಟ ಇಲ್ಲ, ಅದಕ್ಕೆ ನನ್ ಮಗನ್ಗೆ ಬೇರೆ ಮದುವೆ ಮಾಡಕ್ ಹೊರಟಿದ್ದೀನಿ. ಇದ್ರಲ್ಲಿ ಏನಿದೆ ತಪ್ಪು? ಹಾಗಾದ್ರೆ ಗೌಡ್ರಿಗೂ ಅನ್ಪೂರ್ಣ ಅವ್ರ ಜೊತೆ ಬಾಳೋದಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅವರು ಇನ್ನೊಂದ್ ಮದ್ವೆ ಆಗ್ಬೇಕು ಅಂತಿದ್ದಾರೆ, ಇದ್ರಲ್ಲಿ ಏನ್ ತಪ್ಪು? ನೋಡ್ದ ಅನ್ಪೂರ್ಣ, ನಿನ್ ಜೊತೆಲೇ ಇದ್ದು ನಿನಗೆ ಬತ್ತಿ ಇಡ್ತಾ ಇದ್ದಾಳೆ ಇವಳು. ಇದೊಳ್ಳೆ ಚೆನ್ನಾಗಿದೆ ಸೀತಮ್ಮನವ್ರೆ. ಅಲ್ಲ, ನೀವ್ ಇಡ್ತಿರೋದ್ ಬತ್ತಿ ಅಲ್ವಂತೆ, ನಾವ್ ಇಡ್ತಿರೋದ್ ಮಾತ್ರ ಬತ್ತಿ ಅಂತೆ, ಇದ್ಯಾ ನ್ಯಾಯ ಅಂತೀನಿ. ಓ, ನಿಮ್ ಹತ್ರ ದುಡ್ಡಿದೆ, ಎಲ್ರು ಬಾಯಿ ಮುಚ್ಚಿಸ್ಬೋದು ಅಂತನಾ? ನೀನು ಮಿತಿ ಮೀರಿದ್ಯ, ಅದಕ್ಕೆ ನಿನ್ ಗಂಡ ನಿನ್ನ ಬಿಟ್ಟು ಹೋಗಿರೋದು. ಈಗ್ಲೂ ಬುದ್ಧಿ ಕಲೀಲಿಲ್ಲ ಅಂದ್ರೆ ಜೀವನ ಪೂರ್ತಿ ಹೀಗೆ ಇರ್ಬೇಕಾಗತ್ತೆ, ತಿಳ್ಕೋ. ಸೀತಮ್ಮ, ಅವ್ರ ಬಾಯಿ ಯಾಕೆ ಮುಚ್ಚಕ್ ಹೋಗ್ತೀರಾ? ನಿಮ್ದು ಅದೇ ಪರಿಸ್ಥಿತಿ ತಾನೆ. ನಿಮ್ ಗಂಡ ನಿಮ್ಮನ್ ಬಿಟ್ಟೋದ್ರೋ ಅಥವಾ ನೀವೇ ನಿಮ್ ಗಂಡನ ಓಡಿಸಿದ್ರೋ ಯಾರು ಗೊತ್ತು? ಏನ್ ಅನ್ಪೂರ್ಣ, ನೀನು ಇವಳ ಹಾಗೆ ಮಾತಾಡ್ತಾ ಇದೆಯಲ್ಲ. ನೀನು ಇವಳ ಹಾಗೆ ನಡ್ಕೊಂಡ್ರೆ ಇವಳ ಹಾಗೆ ಗಂಡನ್ ಬಿಡ್ಬೇಕಾಗತ್ತೆ. ಇನ್ನು ಟೈಮ್ ಇದೆ ಅನ್ಪೂರ್ಣ, ಗಂಡನ್ ಸರಿಯಾಗಿ ನೋಡ್ಕೋ. ಹೀಗೆ ಅವನ್ ಕೇರ್ಲೆಸ್ ಮಾಡ್ತಾ ಇದ್ರೆ ನಿನ್ ಜಾಗದಲ್ಲಿ ಬೇರೆ ಯಾರು ಇರ್ಬೇಕಾಗತ್ತೆ. ಅಯ್ಯೋ ನಿಮ್ಮ ಅನ್ಪೂರ್ಣ ಅವರೇ, ಇವ್ರ ಮಾತ್ ಕೇಳಿ ಗೌಡ್ರು ಹೊಡಿಯೋದಕ್ಕೆ ಹೋಗ್ಬೇಡಿ. ಇವ್ರು ಬೇಕರಿಲಿ ಇರೋ ನೋಣದ ತರ, ಆ ತಿಂಡಿ ಇರೋ ಬಾಟಲ್ ಸುತ್ತಾನೇ ಸುತ್ತಾ ಇರುತ್ತೆ, ಆದ್ರೆ ಒಳಗ್ ಹೋಗೋದಕ್ ಆಗೋದಿಲ್ಲ. ಇವ್ರ ಸಂಸಾರನೇ ನೆಟ್ಟಿಗಿಲ್ಲ, ಸೊಸೆನೇ ನೋಡ್ಕೊಳಕ್ ಬರ್ದಿರೋರು ನಮಗ್ ಬುದ್ಧಿ ಹೇಳಕ್ ಬಂದಿದ್ದಾರೆ. ಆದ್ರೂ ಇವ್ರದ್ ಯಾಕೋ ಜಾಸ್ತಿ ಆಯ್ತು ಮಾಲಿನಿ. ನಮ್ಮ ಯಜಮಾನ್ರು ನನ್ ಕೈಗ್ ಸಿಕ್ಲಿ, ಮರಿ ಹೊಡ್ದಂಗೆ ಹೊಡೆದಾಕ್ಬಿಡ್ತೀನಿ. ಅಯ್ಯಯ್ಯೋ, ಇವ್ರು ಹೋಗ್ತಾ ಇರೋ ಫೋರ್ಸ್ ನೋಡಿದ್ರೆ ಗೌಡ್ರಿಗೇನೋ ಗ್ಯಾರಂಟಿ ಕಾದಿದೆ. ರೇಖಾ ಅವ್ರೆ, ಎಲ್ಲಿದ್ದೀರಾ ನೀವು? ಇದ್ ಯಾವ ಸತ್ಯ ಯಾವ ಸುಳ್ಳು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ ದೇವ್ರೆ. ಎಷ್ಟು ಯೋಚನೆ ಮಾಡಿದ್ರು ಇದೇನು ಅಂತಾನೆ ಗೊತ್ತಾಗ್ತಿಲ್ಲ. ಏನ್ ಮಾಡ್ಲಿ ನಾನು? ನಮ್ಮಪ್ಪ ಬದುಕಿದ್ದಾರೆ ಅನ್ನೋದನ್ನ ಕೇಳಿ ತುಂಬಾ ಖುಷಿ ಆಗ್ತಿದೆ. ಆದ್ರೆ ಒಂದ್ ಕಡೆ ಅವ್ರಿಲ್ಲ ಅನ್ನೋದು ನನ್ ಕಣ್ಮುಂದೆ ಬರ್ತಿದೆ. ಏನ್ ಮಾಡೋದು? ಇದ್ ಎಷ್ಟು ನಿಜ ಎಷ್ಟು ಸುಳ್ಳು ಅಂತ ಹೇಗ್ ತಿಳ್ಕೊಳ್ಳೋದು? ಅಮ್ಮನ್ ಕೇಳಿದ್ರೆ ಅವ್ರಿಲ್ಲ ಅನ್ನೋ ಸುದ್ದಿ ಬಂತು ಅಂತ ಹೇಳ್ತಾರೆ. ಇದ್ರ ಸತ್ಯ ಏನು ಅಂತ ತಿಳ್ಕೊಳ್ಳೇಬೇಕು. ಆದ್ರೆ ಹೇಗೆ? ಇದು ನಿಜವಾಗ್ಲೂ ಸತ್ಯ ಅನ್ನೋದಾದ್ರೆ ನಾನ್ ನಾರಾಯಣಪ್ಪನ್ ಹಿಡಿಲೇಬೇಕು. ನಮ್ಮಪ್ಪ ಏನಾದ್ರೂ ಬದುಕಿದ್ರೆ ಅವ್ರನ್ನ ನಾನು ಹುಡುಕ್ಲೇಬೇಕು. ನಾರಾಯಣಪ್ಪ ನಮ್ಮಪ್ಪನ ಫ್ರೆಂಡು ಅಂತ ಹೇಳ್ತಿದ್ದಾರೆ. ಅಂದ್ಮೇಲೆ ಅವ್ರಿಗೆ ನಮ್ಮಪ್ಪನ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಇಲ್ಲ, ಫಸ್ಟ್ ಅವರನ್ನ ಹುಡುಕಿ ಇದ್ರ ಬಗ್ಗೆ ತಿಳ್ಕೋಬೇಕು. ತಿಳ್ಕೋತೀನಿ. ಯಾಕ್ ಗುಲಾಬಿ ತರ ಮಾತಾಡ್ತಾ ಇರಾ? ನಿಮ್ ಮಾತಾಡ್ತಿರೋದ್ ನೋಡಿದ್ರೆ ಯಾಕೋ ಬೇಜಾರಲ್ಲಿರೋ ಆಗಿದೆ. ಈ ಬೇಜಾರಿಗೆ ನಾನಂತೂ ಕಾರಣ ಅಲ್ಲ. ಸಾರಿ ಸಮರ್ಥ್, ನನಗ್ ಗೊತ್ತು ನನ್ನಿಂದ ನಿಮಗ್ ತುಂಬಾ ಬೇಜಾರಾಗಿದೆ.
ನನ್ ಮಾತಿಂದ ನಿಮ್ಗೆ ಹರ್ಟ್ ಆಗಿದೆ ಅಂತ. ಆದ್ರೆ ನಾನು ಏನ್ ಮಾಡ್ಲಿ, ಈ ತರ ಮಾಡಿದೆ ನನಗೆ ಬೇರೆ ವಿಧಿನೇ ಇಲ್ಲ. ನಾನೇನಾದ್ರೂ ನಿಮ್ ಜೊತೆ ಚೆನ್ನಾಗಿ ಮಾತಾಡಿದ್ರೆ ನೀವು ನನ್ನ ಮೇಲೆ ಇನ್ನೂ ಆಸೆಗಳನ್ನ ಬೆಳೆಸ್ಕೊಂಡ್ಬಿಡ್ತೀರ. ಅದಕ್ಕೆ ಸ್ವಲ್ಪ ದಿವಸ ನೀವು ನನ್ನಿಂದ ದೂರ ಇರ್ಲಿ ಅಂತ ಈ ತರ ಎಲ್ಲ ಮಾಡ್ಬಿಟ್ಟೆ. ಸಾರಿ ಸಮರ್ಥ್. ಹೊಡಿಯೋದ್ ಹೊಡಿತಿದ್ಯಾ? ಯಾಕೆ ಹೊಡಿತಿದ್ಯ ಅಂತ ಹೇಳ್ಬಿಟ್ಟು ಹೊಡಿ. ನೀನು ಹೊಡಿಯೋ ಒಂದೇಟು ಆನೆ ತುಳಿದಂಗ ಆಗ್ತಾ ಇದೆ. ನಿಮ್ಮನ್ನ ಆನೆ ಅಂತವ್ರಲ್ಲ, ಮುಂದೆ ಹೇಳಿ. ಮುಂದೆ ಹೇಳ್ರಿ. ಹಂಗೆ ಹೇಳ್ತಾ ಹೇಳ್ತಾ ಬಿಲ್ಡಿಂಗ್ ಇಂದ ಕೆಳಗ್ ಬಿದ್ದು ಸತ್ತೋಗ್ಬಿಡಿ. ಸರಿ. ಅಯ್ಯೋ ನಿಮ್ಮ ಮೇಡಮ್ ಎಷ್ಟ್ ಜೋರಾಗಿ ಹೊಡೆದ್ ನೋಡಿ. ಯಾಕ್ರಿ ನಾನ್ ಚೆನ್ನಾಗಿಲ್ವಾ? ನನಗೇನ್ರಿ ಕಮ್ಮಿ ಆಗಿದೆ? ಅಮ್ಮಿ ಆಗ ಹೇಳದವನ್ನ ಕರ್ಕೊಂಬ ಇಲ್ಲಿ, ಮಾಕ್ ಮಾಕ್ ಹೊಡೆದ್ ಬಿಡ್ತೀನಿ. ನಿನಗೇನ್ ಕಡಿಮೆ ಆಗಿದೆ? ಎಲ್ಲಾನು ಜಾಸ್ತಿನೇ ಇದೆ. ಮತ್ ಯಾಕ್ರಿ ಸೀತಾದೇವಿಯವ್ರ ಹತ್ರ ಹೋಗಿ ನನ್ಗೆ ಬೇರೆ ಮದ್ವೆ ಮಾಡಿಸಿ ಅಂತ ಹೇಳಿದೀರಾ? ಅಷ್ಟು ಬೇಗನೆ ನನ್ ಜೊತೆ ಸಂಸಾರ ನಿಮ್ಗೆ ಬೇಡ ಅನ್ನಿಸ್ಬಿಡ್ತಾ? ಅಮ್ಮಿ ಪುಲ್ ರೈಸು, ನನ್ ಮಾತನ್ನ ಅರ್ಥ ಮಾಡ್ಕೋ. ನನ್ನ ಉದ್ದೇಶ ಅದಲ್ಲ. ಸುಮ್ನೆ ಇರ್ರಿ ಸಾಕು. ನಿಮ್ ಉದ್ದೇಶ ಏನು ಅಂತ ನನಗ್ ಗೊತ್ತಿಲ್ವಾ? ಇನ್ನೊಂದ್ ಮದ್ವೆ ಆಗತ್ತಾನೆ ನಿಮ್ ಉದ್ದೇಶ? ಅನ್ಪೂರ್ಣ ಅವರೇ, ಮೊದ್ಲು ಗೌಡ್ರು ಹೇಳೋದನ್ನ ಕೇಳಿ. ಅವರು ಈ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂದ್ರೆ ಇವ್ರ ಉದ್ದೇಶ ಬೇರೆನೇ ಇರುತ್ತೆ. ಹುಚ್ಚ್ರಿ ಬಾಯಿ ಸಾಕು. ಉದ್ದೇಶ ಅಂತೆ ಉದ್ದೇಶ, ಇವ್ರದು ಬರೀ ಉದ್ದೇಶ ಅಲ್ಲ ದುರುದ್ದೇಶ. ಅಲ್ಲರಿ ನಾನು ಬದುಕಿರ್ಬೇಕಾದ್ರೆ ನೀವ್ ಇನ್ನೊಂದ್ ಮದ್ವೆ ಆಗ್ಬೇಕಾ? ಮಿಸ್ಟರ್ ಬೋರೇಗೌಡ, ಈ ಮುಸುಡಿಗೆ ನಾನ್ ಸಿಕ್ಕಿರೋದೇ ಹೆಚ್ಚು. ಇನ್ನೊಂದ್ ಮದ್ವೆ ಆಗ್ತೀರಾ? ಆಗ್ರಿ ಆಗಿ, ಅವಳು ಯಾವಳು ಸಿಗ್ತಾಳೆ ಅಂತ ನಾನು ನೋಡ್ತೀನಿ. ಅನ್ಪೂರ್ಣ, ಯಾಕೆ ಆ ರೀತಿ ಗೌಡ್ರ ಬಗ್ಗೆ ಹೇಳ್ತೀರಾ? ಗೌಡ್ರಿಗೆ ಏನ್ ಕಮ್ಮಿ ಆಗಿದೆ ಅಂತ? ಗೌಡ್ರಿಗೆ ಈಗ ಸೂಟ್ ಹಾಕ್ಬಿಟ್ಟು ಹೂವಿನ ಮಾಲೆ ಹಾಕ್ಬಿಟ್ರೆ ಸೇಮ್ ರಿಸೆಪ್ಷನ್ ಅಲ್ಲಿ ನಿಂತಿರೋ ಮದ್ವೆ ಹುಡುಗನ್ ತರನೇ ಕಾಣ್ತಾರೆ ಅಲ್ವಾ ಗೌಡ್ರೆ? ಥ್ಯಾಂಕ್ಸ್ ಮೇಡಮ್ ಅವರೇ. ಇರ್ಲಿ, ಹಂಗೆ ನೀವು ಒಂದ್ ರಿಸೆಪ್ಷನ್ ಸಾರಿ ಉಟ್ಕೊಂಡು ನನ್ ಪಕ್ಕದಲ್ಲಿ ನಿಂತ್ಕೊಬಿಡಿ, ಚೆನ್ನಾಗಿ ಕಾಣ್ತೀರಾ. ಏನಾಗಲ್ಲ ಬಿಡ್ರಿ, ನೀವು ಗಟ್ಟಿ ಪಿಟ್ಟಾ.